10ನೇ ತರಗತಿ ವಿದ್ಯಾರ್ಥಿಗಳಿಗೆ ಗಣಿತ ವಿಡಿಯೋ ಪಾಠಕ್ಕೆ ಸ್ವಾಗತವನ್ನು ಬಯಸುತ್ತಾ ನಾನು MS ಕಡ್ಲೇವಳ್ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಎಂಕಂಚಿ ತಾಲೂಕು ಸಿಂದಗಿ. ಇಂದು ಅಭ್ಯಾಸ 10.4 ಅಂದರೆ ವರ್ಗ ಸಮೀಕರಣ ಪಾಠದಲ್ಲಿ ಅಭ್ಯಾಸ 10.4ರಲ್ಲಿನ ಪ್ರಶ್ನೆಗಳನ್ನು ನಾವು ಬಿಡಿಸೋಣ. ಒಂದನೇದಾಗಿ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳ ಸ್ವಭಾವವನ್ನು ವಿವೇಚಿಸಿ ಅವು ವಾಸ್ತವ ಮೂಲಗಳಾಗಿದ್ದರೆ ಅವುಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ಅವರು. ವಾಸ್ತವ ಮೂಲಗಳಾಗಿದ್ದು ಅಂದ್ರೆ ಅವು ಯಾವ ಮೂಲಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ಅವರು. ಆಗ ಈಗ ನೋಡ್ರಿ ಎರಡನೇ ಲೆಕ್ಕ ಬಿಡಿಸೋಣ. 3x² - 4√3x + 4 = 0 ಅದು. ಇಲ್ಲಿ ಇದರಲ್ಲಿ a ಅಂದರೆ ಎಷ್ಟದ? a ಅಂದರೆ ಎಷ್ಟದ ಹೇಳ್ರಿ? 3. b ಅಂದರೆ ಎಷ್ಟದ ಹೇಳ್ರಿ? ಇದು ಪೂರ್ತಿ ಸಂಖ್ಯೆಯಲ್ಲಿ x ಇಲ್ಲ ನೋಡಿ x ಇದು x ಹಾರಿದಲ್ಲಿ ಬರೆಯಲಿಕ್ಕೆ ಹೋಗಿದೆ. ಅಂದರೆ x ಸಗುಣಕ -4√3 -4√3. c ಅಂದರೆ ಏನದು ಹೇಳ್ರಿ? +4 ಸ್ಥಿರಾಂಕ. ಈಗ ಶೋಧಕ ಇಸ್ಕೊಟ್ಟು ಸೂತ್ರ ಹೇಳ್ರಿ. ಶೋಧಕ ಇಸ್ಕೊಟ್ಟು ಸೂತ್ರ b² - 4ac. b² - 4ac. b ಅಂದ್ರೆ ಬೆಲೆ -4√3² ಮೈನಸ್ 4 × a × c. 4 × a ಅಂದರೆ 3, c ಅಂದರೆ +4. 4 × 3 × +4. ಇಲ್ಲಿ ಇದನ್ನು ಗುಣಾಕಾರ ಮಾಡ್ಬೇಕಲ್ಲ, ಎರಡು ಸಲ ಗುಣಾಕಾರ ಮಾಡ್ಬೇಕು. ಯಾಕೆ -4√3² ಅದ. -4√3 × -4√3 ಮೈನಸ್ ಯಾಕಂದ್ರೆ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗ್ತದೆ. ನೀವೆಲ್ಲ ಗುಣಾಕಾರ ಮಾಡ್ಬೇಕಲ್ಲ. 4 3 ಹೇಳ್ರಿ ಎಷ್ಟು? 12. ವೆರಿ ಗುಡ್. 12 4 12 4 ಎಷ್ಟು? 4 3 12 12 4 48 ಆಗಬೇಕಿಲ್ಲಿ. 48 48 ಆಗಬೇಕಿದು. 48 ಇಲ್ಲಿ 4 4 16. √3 × √3 ಬರೀ 3 ಆಗ್ತದೆ. ಇದು ಕೂಡ ಏನಾಗ್ತಂದ್ರೆ 16 3 48. ಇದು ಕೂಡ 48 ತಪ್ಪಾಗಿದೆ. 4 3 12 12 4 48 ಇದು. ವಿಡಿಯೋನ ಕೇಳಿ ಅದನ್ನು ಸರಿಪಡಿಸ್ಕೊಡ್ರಿ. 4 3 12 12 48 ಇದು 48. ಇಲ್ಲಿ ಈ √3 ಕ್ಯಾನ್ಸಲ್ ಆಗಿ ಬರೀ 3 ಬರ್ತದೆ. ಯಾಕಂದ್ರೆ ರೂಟ್ ಕ್ಯಾನ್ಸಲ್ ಆಗಿ 3 ಬರ್ತದೆ. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ 4 4 16 ಆಗ್ತದೆ. 16 3 48 ಆಗ್ತದೆ. 16 3 48 ಮೈನಸ್ ಇದು ಕೂಡ 48. ಇದು ಕೂಡ 48. 48ರಾಗ 48 ಕಳೆದ್ರೆ 0. 48ರಾಗ 48 ಕಳೆದ್ರೆ 0. ಇದು ತಪ್ಪಾಗಿದೆ. 48ರಾಗ 48 ಕಳೆದ್ರೆ 0. ಅಂದರೆ b² - 4ac ಬೆಲೆ 0 ಆಯಿತು. b² - 4ac ಬೆಲೆ 0 ಆಯಿತು. ಅವಾಗ ಮೂಲಗಳು ಏನಾಗಿದೆ ಹೇಳ್ರಿ? ವಾಸ್ತವ ಮತ್ತು ಭಿನ್ನವಾಗಿವೆ ಅಂತ. ಇಲ್ಲ, ಮೂಲಗಳು ಸಮವಾಗಿವೆ ಅಂತ. ಯಾಕಂದ್ರೆ 0 ಆಗಿದೆ. b² - 4ac ಬೆಲೆ 0 ಆಯ್ತದೆ. 48 - 48 ಯಾಕಂದ್ರೆ ಇಲ್ಲಿ ಗುಣಾಕಾರ ತಪ್ಪಿದಿಲ್ಲಿ. 4 3 12 12 4 48 ಅದ. ಇಲ್ಲಿ 4 3 12 12 48. 4 3 12 12 48. 12 ಆಗಿದೆ ಇಲ್ಲಿ. 4 3 12 12 48. ಇಲ್ಲಿ ಕೂಡ ಇದನ್ನು 48 ಬಂದಿದೆ. ಇದನ್ನು 48 ಬಂದು 48 48 ಕಳೆದ್ರೆ 0 ಬಂತು. 0 ಬಂದಾಗ b² - ಶೋಧಕ = 0 ಈಕ್ವಲ್ ಆಯಿತು. ಅವು ಮೂಲಗಳು ಸಮವಾಗಿವೆ ಅಂತ. ವಾಸ್ತವ ಮತ್ತು ಭಿನ್ನಲ ಮೂಲಗಳು ಸಮವಾಗಿವೆ ಅಂತೇಳಿ.